ಹಾಯ್ ಸ್ನೇಹಿತರೆ, ಎಲ್ಲರಿಗೂ ಕನ್ನಡ ರುಬಿಕ್ಸ್ ಕ್ಯೂಬ್ ಶಾಲೆಗೆ ಸ್ವಾಗತ. ಇವತ್ತು ಈ ರುಬಿಕ್ಸ್ ಕ್ಯೂಬ್ನ ವಿತಿನ್ 20 ಸೆಕೆಂಡ್ಸ್ ಅಲ್ಲಿ ಹೇಗೆ ಸಾಲ್ವ್ ಮಾಡೋದು ಅಂತ ಕಲಿಯೋಣ. ಓಕೆ, 20 ಸೆಕೆಂಡ್ಸ್ ಅಲ್ಲಿ ಸಾಧ್ಯನಾ? ಹೌದು, ಆಬ್ವಿಯಸ್ಲಿ ಸಾಧ್ಯ. ಯಾಕೆ ಅಂದರೆ ವರ್ಲ್ಡ್ ರೆಕಾರ್ಡ್ ನೀವು ನೋಡಿರ್ಬೋದು. ವರ್ಲ್ಡ್ ರೆಕಾರ್ಡಲ್ಲಿ ಎಲ್ಲರದು ಆಲ್ಮೋಸ್ಟ್ ಎಲ್ಲ ವಿತಿನ್ 5 ಸೆಕೆಂಡ್ಸ್ ಇರುತ್ತೆ, ಕೆಲವ್ರದ್ದು ವಿತಿನ್ 3 ಸೆಕೆಂಡ್ಸ್ ಇರುತ್ತೆ. ನಿಮ್ಗೆ ಗೊತ್ತಿಲ್ಲದೇ ಇರೋ ಫ್ಯಾಕ್ಟ್ ಏನು ಅಂದರೆ 100 ರುಬಿಕ್ಸ್ ಕ್ಯೂಬ್ ಸಾಲ್ವರ್ಸ್ ಇರ್ತಾರಲ್ಲ, ಅವರಷ್ಟು ಜನನು ಎಲ್ಲಾರ್ದು ಆವ್ರೇಜ್ ಟೈಮ್ ಎಷ್ಟು ಗೊತ್ತಾ? ಬರೀ 7 ಸೆಕೆಂಡ್ಸ್. ಎಲ್ಲಾರ್ದು ಸೇರಿಸಿದ್ರು 7 ಸೆಕೆಂಡ್ಸ್ ಅಲ್ಲಿ ಎಲ್ಲರೂ ಮಾಡ್ತಾರೆ ವಿತಿನ್ 100 ಇದ್ದವರು. ಓಕೆ, ಅದೇ ಆವ್ರೇಜ್. ಈ ವಿಡಿಯೋನ ನಾನು 4 ಪಾರ್ಟ್ಗಾಗಿ ಡಿವೈಡ್ ಮಾಡಿದ್ದೀನಿ. ಓಕೆ, ಸೊ ಟೋಟಲ್ ಒಂದೇ ಸರಿ ಹೇಳ್ಕೊಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಅದಕ್ಕೆ ನಾನೇನ್ ಮಾಡಿದ್ದೀನಿ, ಇದನ್ನ 4 ಪಾರ್ಟ್ ಆಗಿ ಡಿವೈಡ್ ಮಾಡಿದ್ದೀನಿ. ಎಲ್ಲಾ ಪಾರ್ಟ್ದು ಲಿಂಕ್ಸ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇರುತ್ತೆ. ಓಕೆ, ಇವತ್ತು ಇದರಲ್ಲಿ ನಾವು ಮಾಡ್ತಾ ಇರೋದು ಓನ್ಲಿ 3 ಸ್ಟೆಪ್ಸ್. ಮೂರೇ 3 ಸ್ಟೆಪ್ಸ್. ಮೂರೇ 3 ಸ್ಟೆಪ್ಸ್. ಹೇಗೆ ಅಂದ್ರೆ ಫಸ್ಟ್ ಏನೇನ್ ಮಾಡ್ತೀವಿ ಆ ಮೂರೇ ಸ್ಟೆಪ್ ಅಲ್ಲಿ ಅಂತ ತಿಳ್ಕೊಳ್ಳೋಣ. ಫಸ್ಟ್ ಏನ್ ಮಾಡ್ತೀವಿ, ಯಾವ್ದಾದ್ರೂ 2 ಕಲರ್ನ ಫುಲ್ ಸಾಲ್ವ್ ಮಾಡೋದು. ನಾವು ಫಸ್ಟ್ ವೈಟ್ ಮಾಡ್ತಾ ಇದ್ವಿ ಅಲ್ವಾ, ಅದೆಲ್ಲ ಏನು ಮಾಡಲ್ಲ ಇದರಲ್ಲಿ. ಓಕೆ, ಇದರಲ್ಲಿ ಏನ್ ಮಾಡ್ತೀವಿ, ಯಾವ್ದಾದ್ರು 1 ಕಲರ್ನ ಫುಲ್ ಸಾಲ್ವ್ ಮಾಡೋದು. ಓಕೆ, ಅದೇ ತರ ಆಪೋಸಿಟ್ ಕಲರ್ನ ಫುಲ್ ಸಾಲ್ವ್ ಮಾಡೋದು. ಇದೆರಡೂ ಸಾಲ್ವ್ ಆಗಿರುತ್ತೆ. ಇದು ಈ ಶೇಪಲ್ಲಿ ಬಂದಿರುತ್ತೆ. ನೋಡಿ, ಇದು ಗ್ರೀನು. ಈಗ ನಾನು ಗ್ರೀನು ಮತ್ತೆ ಬ್ಲೂ ಮಾಡಿದ್ರೆ ಇದು ಗ್ರೀನ್ ಫುಲ್ 2 ಲೇಯರ್ ಫುಲ್ ಕಂಪ್ಲೀಟ್ ಆಗಿರುತ್ತೆ. ಬ್ಲೂ ಫುಲ್ 2 ಲೇಯರ್ ಕಂಪ್ಲೀಟ್ ಆಗಿರುತ್ತೆ. ಆರೆಂಜು ಈ ಶೇಪಲ್ಲಿ ಇರುತ್ತೆ, ರೆಡ್ ಈ ಶೇಪಲ್ಲಿ ಇರುತ್ತೆ. ಇದೇ ಫಸ್ಟ್ ಸ್ಟೆಪ್. ಇಷ್ಟೇ. ಸೆಕೆಂಡ್ ಸ್ಟೆಪ್ ಹೋದಾಗ ಹೇಳ್ಕೊಡ್ತೀನಿ. ಓಕೆ, ಫಸ್ಟ್ ಸ್ಟೆಪ್ ಯಾವ್ದು ಮಾಡೋಣ? ಇವಾಗ ಯಾವ ಕಲರ್ ಬೇಕಾದ್ರೂ ನೀವು ಚೂಸ್ ಮಾಡ್ಕೊಳ್ಳಿ. ಓಕೆ, ನಾನೇನು ಮಾಡ್ತೀನಿ, ಬ್ಲೂ, ರೆಡ್. ಓಕೆ, ನಾನು ಬ್ಲೂ ಚೂಸ್ ಮಾಡ್ಕೊತೀನಿ. ಓಕೆನಾ? ಬ್ಲೂ ಬೇಡವಾ? ಓಕೆ, ರೆಡ್ಡೇ ಚೂಸ್ ಮಾಡೋಣ. ಯಾವ ಕಲರ್ ಬೇಕಾದ್ರೂ ನೀವು ಫಸ್ಟ್ ಚೂಸ್ ಮಾಡ್ಕೊ. ಓಕೆ, ರೆಡ್ ಚೂಸ್ ಮಾಡ್ಕೊಂಡ್ರೆ ಫಸ್ಟ್ ಸ್ಟೆಪ್ ಏನು, ರೆಡ್ ಕೆಳಗಡೆ ರೆಡ್ಡು ಮತ್ತು ವೈಟು, ಈ ವೈಟು ಮ್ಯಾಚ್ ಆಗೋದು. ಒಂದೇ ಒಂದು ಪೀಸ್ ನೋಡಿ, ರೆಡ್ಡು ಮತ್ತು ವೈಟು ಇಲ್ಲೇ ಎಲ್ಲಾದರೂ ಇರುತ್ತೆ. ಇಲ್ಲಿದೆ ನೋಡಿ, ಇಲ್ಲಿದೆ ಅಲ್ವಾ ರೆಡ್ಡು, ಇಲ್ಲಿದೆ. ಸೊ ಆಯ್ತಾ? ನೋಡಿ, ರೆಡ್ ಕೆಳಗಡೆ ರೆಡ್ಡು ವೈಟು ಬಂತಾ? ನೆಕ್ಸ್ಟ್ ರೆಡ್ ಪಕ್ಕ ಯಾವುದಿದೆ? ಗ್ರೀನ್ ಇದೆಯಾ? ಇಲ್ಲಿ ಬರಬೇಕಾಗಿದ್ದ ಪೀಸ್ ಯಾವುದು? ರೆಡ್ಡು ಗ್ರೀನು. ಓಕೆ, ನಾವು ಇವಾಗ ಏನು ಮಾಡ್ತೀವಿ ಅಂದರೆ, ಇದು ಈ ಥರ ಕೂಡಿಸಿದ್ಮೇಲೆ ಇದೆರಡು ಒಟ್ಟಿಗೆ ಸಾಲ್ವ್ ಮಾಡ್ತೀವಿ. ಓಕೆ, ಇದು ಸಿಫಾ ಮೆಥಡಲ್ಲಿ ಹೇಳ್ಕೊಡ್ತಾರೆ, ಬಟ್ ಅದು ಬೇರೆ ಮೆಥಡ್ಸು. ಓಕೆ, ಅದರಲ್ಲಿ ಸ್ಟೆಪ್ಸ್ ಸ್ವಲ್ಪ ಜಾಸ್ತಿ ಇದೆ. ಇದರಲ್ಲಿ ನಾನು ಹೇಳ್ಕೊಡ್ತಾ ಇರೋ ಮೆಥಡಲ್ಲಿ ಕಡಿಮೆ ಇದೆ. ಓಕೆ, ಈಗ ಏನು ಮಾಡ್ತೀವಿ, ಇಲ್ಲೆರಡು ಕರೆಕ್ಟಾಗಿ ಪರ್ಫೆಕ್ಟಾಗಿ ಕುತ್ಕೋಬೇಕು. ಇಲ್ಲಿ ಏನು ಕುತ್ಕೋಬೇಕು? ರೆಡ್ಡು ಮತ್ತು ಗ್ರೀನು. ಇಲ್ಲಿ ರೆಡ್ಡು, ಗ್ರೀನು, ಇಲ್ಲಿ ವೈಟು ಕುತ್ಕೋಬೇಕಲ್ವಾ? ಸೊ ಒಟ್ಟಿಗೆ ಮುಗಿಸೋಣ. ಫಸ್ಟ್ ಅದಕ್ಕೆ ನಾವು ಈ ಪೀಸ್ನ ಹುಡುಕ್ಬೇಕು, ರೆಡ್ಡು ಮತ್ತು ಗ್ರೀನು. ಓಕೆ, ಇದನ್ನ ಈ ಥರ ಯಾವ್ದು ಬೇಕು ಅಂತ ಗೊತ್ತಾಗಬೇಕಾದ್ರೆ, ಇವಾಗ ರೆಡ್ಡು ಗ್ರೀನು ಅಂತ ಗೊತ್ತಾಗಿದೆ ನಮಗೆ ಅಲ್ವಾ? ಈ ರೆಡ್ನ ಮುಂದೆ ಇಟ್ಕೊಂಡು ಮಾಡಬಾರ್ದು, ಇದನ್ನ ತಲೆಯಲ್ಲಿ ಇಟ್ಕೊಂಡು. ಓಕೆ, ರೆಡ್ಡು ಮತ್ತು ಗ್ರೀನ್ ತಾನೇ ರೆಡ್ ಹತ್ರ ಬಂದು ನಾವು ಕೂರಿಸ್ಬೇಕು. ಸೊ ರೆಡ್ ಹತ್ರ ಮಾಡಬಾರ್ದು, ಗ್ರೀನ್ ತಾನೇ ನಮಗೆ ಇನ್ನೊಂದು ಬೇಕಾಗಿರೋದು. ಸೊ ಗ್ರೀನ್ನ ನಮ್ಮ ಫ್ರೆಂಡ್ ಇಟ್ಕೋಬೇಕು. ಇದು ತುಂಬ ಇಂಪಾರ್ಟೆಂಟ್ ವಿಷಯ. ಯಾಕಂದರೆ ಇದರಲ್ಲಿ ಎಷ್ಟೊಂದು ಜನ ಸ್ಟಾರ್ಟಿಂಗಲ್ಲಿ ಏನು ಮಾಡ್ತೀರಾ, ರೆಡ್ ಹತ್ರ ಇಟ್ಕೊಂಡು ಮಾಡಿಬಿಟ್ರೆ ಇದೆಲ್ಲ ಕೊಲಾಪ್ಸ್ ಆಗಿಬಿಡುತ್ತೆ. ಸೊ ನಮಗೆ ರೆಡ್ಡು ಮತ್ತು ಗ್ರೀನ್ ಬೇಕು. ಇಲ್ಲಿ ಕೂರಿಸ್ಬೇಕಲ್ವಾ? ಸೊ ಇನ್ನೊಂದು ಯಾವ್ದು ಬೇಕು? ಗ್ರೀನ್ನ ಹಿಂಗೆ ಇಟ್ಕೊಂಡು ರೆಡ್ಡು ಮತ್ತು ಗ್ರೀನ್ನ ಈ ಟಾಪ್ ಲೇಯರಲ್ಲಿ ತರೋಣ. ಫಸ್ಟ್ ನೋಡಿ, ನನಗೇನೋ ಮೇಲೆ ಸಿಕ್ತು, ನಿಮ್ಗೆ ಎಲ್ಲಿ ಬೇಕಾದ್ರೂ ಇರ್ಬೋದು, ಅದನ್ನು ಮೇಲೆ ತಂದುಬಿಟ್ಟು ರೆಡ್ಡು ಮೇಲೆ ಇರಬೇಕು, ಗ್ರೀನ್ ಕೆಳಗಡೆ ಇರಬೇಕಂತ ಏನೂ ರೂಲ್ಸ್ ಇಲ್ಲ. ಇದು ಮ್ಯಾಚ್ ಆಗಬೇಕು ಅಂತಲೂ ಏನೂ ರೂಲ್ಸ್ ಇಲ್ಲ. ಇಲ್ಲಿ ತರಬೇಕಷ್ಟೇ. ರೆಡ್ ಮೇಲಾದ್ರೂ ಇರಲಿ, ಕೆಳಗಾದ್ರೂ ಇರಲಿ. ಹಿಂಗೆ ಬಂದ್ರಾ ಅದನ್ನು ನೋಡಿ. ಇನ್ನೊಂದೇನು ಅಂದರೆ, ಈ ಮೆಥಡಲ್ಲಿ ನಾವು ಸೆಂಟರ್ನ ರೊಟೇಟ್ ಮಾಡ್ತೀವಿ. ಈ ಸೆಂಟರ್ ಪೀಸ್ನ ರೊಟೇಟ್ ಮಾಡ್ತೀವಿ.
ಇಲ್ಲಿ ತಂದುಬಿಟ್ಟು ಹಿಂಗೆ ಕೆಳಗೆ ತಗೊಂಡೋಗೋದು. ಸೊ ಇಲ್ಲಿ ಗ್ರೀನ್ ಇತ್ತು, ಸೊ ರೆಡ್ಡು ಗ್ರೀನ್ ಮೇಲೆ ಹಿಂಗಾರು ಇರಲಿ ಅದನ್ನು ಕೆಳಗೆ ತರೋದು, ಇಲ್ಲಿ ತರೋದು. ಓಕೆ, ಈಗ ರೆಡ್ಡು ವೈಟು ಗ್ರೀನು ಟಾಪ್ ಲೇಯರಲ್ಲಿ ತರಬೇಕು. ಅಂದರೆ ಈ ಕಾರ್ನರ್ ಪೀಸ್ನ ತರೋದು. ಇಲ್ಲೇ ನಮಗೆ ಬಂದ್ಬಿಟ್ಟಿದೆ. ಅಕಸ್ಮಾತ್ ಅದೇನಾದರೂ ಇಲ್ಲಿದ್ರೆ ಹಿಂಗೆ ರೊಟೇಟ್ ಮಾಡಿ, ಅಕಸ್ಮಾತ್ ಅದು ಕೆಳಗಿದ್ರೆ ಹಿಂಗೆ ರೊಟೇಟ್ ಮಾಡಿ ಹಿಂಗೆ ಬರುತ್ತೆ. ಸೊ ಇಲ್ಲಿ ಬಂದಮೇಲೆ ಮೇಲ್ಗಡೆ ಇರೋ ಕಲರು ಇದು ಮ್ಯಾಚ್ ಆಗ್ತಿದೆಯಾ ನೋಡಬೇಕು. ಆಗ್ತಿದೆ ಅಲ್ವಾ? ಆಗ್ತಿದೆ ಅಂದರೆ ಈ ಸೆಂಟರ್ ಪೀಸ್ನ ಹಿಂಗೆ ರೊಟೇಟ್ ಮಾಡೋದು ಅಷ್ಟೇ. ರೊಟೇಟ್ ಮಾಡಿದಾಗ ಮ್ಯಾಚ್ ಆಗಿಬಿಡುತ್ತೆ. ಓಕೆ, ಅಕಸ್ಮಾತ್ ಇದು ಆಗ್ತಿಲ್ಲ ಅಂದರೆ ಇಲ್ಲಿ ಗ್ರೀನ್ ಇದ್ದು ಇಲ್ಲಿ ರೆಡ್ ಇತ್ತು ಅಂದರೆ ಎರಡು ಮ್ಯಾಚ್ ಆಗಲ್ಲ. ಅವಾಗ ಹಿಂಗೆ ರೊಟೇಟ್ ಮಾಡೋಕ್ಕಾಗಲ್ಲ. ಸೊ ಆಗ ಏನು ಮಾಡಬೇಕು ಅಂದರೆ ಫಸ್ಟು ಇದನ್ನು ಮ್ಯಾಚ್ ಮಾಡಬೇಕಾದ್ರೆ ವೈಟು ನಮ್ಮ ಮುಂದೆನೂ ಇರಬಾರ್ದು, ನಮ್ಮ ಮೇಲೂ ಇರಬಾರ್ದು, ಹಿಂದೆನೂ ಇರಬಾರ್ದು, ಮೇಲೂ ಇರಬಾರ್ದು, ಹಿಂದೆನೂ ಇರಬಾರ್ದು, ಮೇಲೂ ಇರಬಾರ್ದು, ನಮ್ಮ ಮುಂದೆನೂ ಇರಬಾರ್ದು, ಮೇಲೂ ಇರಬಾರ್ದು. ಗೊತ್ತಾಯ್ತಾ? ಸೈಡಲ್ಲೇ ಇರಬೇಕು ವೈಟ್ ಯಾವಾಗಲೂ. ಓಕೆ, ಈಗ ವೈಟ್ ಸೈಡಲ್ಲಿದೆ, ಪರ್ಫೆಕ್ಟ್. ಇದು ಮ್ಯಾಚ್ ಆಗ್ತಿದೆ, ಪರ್ಫೆಕ್ಟ್. ಸೊ ಇದನ್ನು ಹಿಂಗೆ ರೊಟೇಟ್ ಮಾಡಿದ್ವಿ. ಅಕಸ್ಮಾತ್ ಇದು ರೊಟೇಟ್, ಇಲ್ಲಿ ಗ್ರೀನ್ ಇತ್ತು, ಇಲ್ಲಿ ರೆಡ್ ಇದೆ, ಇದೆರಡು ಮ್ಯಾಚ್ ಆಗ್ತಿಲ್ಲ, ಕರೆಕ್ಟಾ? ಈ ಥರ ಸಿಚುವೇಶನ್ಸಲ್ಲಿ ಏನು ಮಾಡಬೇಕು, ಈ ಮುಂದೆ ಇರೋದನ್ನ ಹಿಂದೆ ಇಟ್ಕೋಬೇಕು. ಅಂದರೆ ಹೀಗೆ ಮಾಡಿದಾಗ ನೋಡಿ ವೈಟ್ ಹಿಂದೆ ಉಂಟೋಯ್ತು, ಅದು ಮಾಡೋ ಆಗಿಲ್ಲ ಅಲ್ವಾ? ಸೊ ಇನ್ನೂ ಒಂದು ರೊಟೇಟ್ ಮಾಡಿ. ಈಗ ಇಲ್ಲಿ ಬಂತು. ಓಕೆ, ಇಲ್ಲಿ ಬಂದಾಗ ಇದು ಮ್ಯಾಚ್ ಆಗಿಲ್ಲ ಅಂದಾಗ ಮಾತ್ರ ಹಿಂದೆ ತಗೊಂಡೋಗ್ಬಿಟ್ಟು ಇದನ್ನು ಡಬಲ್ ರೊಟೇಟ್ ಮಾಡಬೇಕು. ಅಂದರೆ 1, 2 ಮಾಡಿದಾಗ ಇದೆರಡು ಮ್ಯಾಚ್ ಆಗುತ್ತೆ, ಅವಾಗ ತೊಗೊಂಬಂದು ಕೂರಿಸ್ಬೋದು. ಓಕೆನಾ? ಸೊ ಈಗ ನಮಗೆ ಡೈರೆಕ್ಟಾಗಿ ಮ್ಯಾಚ್ ಆಗ್ತಿದೆ. ಅರ್ಥ ಆಯ್ತಾ ಇದೇನು ಹೇಳಿದೆ ಅಂತ? ಇನ್ನೊಂದ್ಸತಿ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಈ ಥರ ಇಲ್ಲಿವರೆಗೂ ಇದೆರಡು ತಂದಾದ್ಮೇಲೆ ಇದು ಟಾಪು ಇಲ್ಲಿರೋದು ನಮ್ಮ ಮುಂದೆ ಇರೋ ರೆಡ್ಡು ಮೇಲುಗಡೆ ರೆಡ್ ಇದ್ದು ಮ್ಯಾಚ್ ಆದರೆ ಓಕೆ, ಇದನ್ನು ತಗೊಂಡೋಗಿ ಹಿಂಗೆ ಇಟ್ಬಿಡ್ಬೋದು. ಓಕೆ, ಇದನ್ನು ಹೇಗೆ ಇಟ್ಕೋಬೇಕು ಅಂದರೆ ವೈಟು ನಮ್ಮ ಸೈಡಲ್ಲೇ ಇರಬೇಕು. ಇಲ್ಲಾದರೂ ಇರಲಿ. ಓಕೆ, ಒಂದು ನಮ್ಮ ಮುಂದೆ ಮೇಲೆ ಇರಬಾರ್ದು, ಹಿಂದೆ ಮೇಲೆ ಇರಬಾರ್ದು. ಓಕೆ, ಇದನ್ನು ಮಾಡೋಕ್ಕೆ. ಓಕೆ, ಇದನ್ನು ಇಲ್ಲಿ ಇಟ್ಕೋಬೇಕಾ ಇಲ್ಲ ಇಲ್ಲಾದರೂ ಇಟ್ಕೋಬೇಕಾ ಅಂತ ಹೇಗೆ ಚೂಸ್ ಮಾಡ್ತೀವಿ ಅಂದರೆ ಇದು ಮ್ಯಾಚ್ ಆದರೆ ಇಲ್ಲೇ ನಮ್ಗೆ ಇಲ್ಲಿ ಅಥವಾ ಇಲ್ಲಿ ಇಟ್ಕೋಬೇಕು. ಓಕೆ, ಅಕಸ್ಮಾತ್ ಇದು ಮ್ಯಾಚ್ ಆಗಿಲ್ಲ ಅಂದರೆ ಇದನ್ನು ರೊಟೇಟ್ ಮಾಡಬೇಕು. ಅಕಸ್ಮಾತ್ ಇಲ್ಲಿ ಗ್ರೀನ್ ಇತ್ತು, ಇಲ್ಲಿ ರೆಡ್ ಇತ್ತು ಅಲ್ವಾ, ಇದು ಮ್ಯಾಚ್ ಆಗ್ತಿಲ್ಲ, ಹಿಂಗೆ ತಗೊಂಡೋಗ್ತೀನಿ ನಾನು. ತಗೊಂಡೋದ್ರೆ ನಮಗೇನು ವೈಟು ಹಿಂದೆ ಇರಬಾರ್ದು, ಮೇಲಿರಬಾರ್ದು, ಕರೆಕ್ಟಾಗಿ ಇದು ಹಿಂದೆ ಇದೆ ಈಗ. ಸೊ ಇನ್ನೊಂದು ರೊಟೇಟ್ ಮಾಡ್ತೀನಿ. ಈಗ ವೈಟ್ ಇಲ್ಲಿ ಬಂದಿದೆ, ಇದು ಮ್ಯಾಚ್ ಆಗ್ತಿಲ್ಲ ಅಂದಾಗ ಈ ಥರ ಸಿಚುವೇಶನಲ್ಲಿ ಇದನ್ನು ಡಬಲ್ ರೊಟೇಟ್ ಮಾಡಿದ್ರೆ ಇದೆರಡು ಮ್ಯಾಚ್ ಆಗ್ಬಿಡುತ್ತೆ. ಅದು ಬರುತ್ತೆ, ತೋರಿಸ್ತೀನಿ. ಓಕೆ, ಈಗ ಇದೆರಡು ಮ್ಯಾಚ್ ಆಗ್ತಾ ಇರೋ ರೀಸನಿಂದ ನಾನು ಏನು ಮಾಡ್ತೀನಿ, ಇದನ್ನು ಸುಮ್ಮನೆ ಹಿಂಗೆ ರೊಟೇಟ್ ಮಾಡ್ತೀನಿ. ನೋಡಿ, ಹಿಂಗೆ ರೊಟೇಟ್ ಮಾಡಿ ಇದನ್ನು ವಾಪಸ್ ತಂದ್ಬಿಡ್ತೀನಿ. ಇದೆರಡು ಮ್ಯಾಚ್ ಆಯಿತಾ ಈಗ? ಓಕೆ, ಸೊ ಇದೆರಡು ಇಲ್ಲಿ ಹೋಗ್ಬೇಕು, ಕರೆಕ್ಟಾ? ಈಗ ಏನು ಮಾಡ್ತೀನಿ ನಾನು, ನೋಡಿ ಇದು ಇಲ್ಲೇ ಅದ್ರ ಸೈಡಲ್ಲೇ ಹೋಗ್ಬೇಕು. ಅಂದರೆ ಇದೆರಡು ಲೆಫ್ಟ್ ಸೈಡ್ಗಿದೆ, ಕರೆಕ್ಟಾ? ಇದೆರಡು ಲೆಫ್ಟ್ ಸೈಡ್ ಇದೆ. ಸೊ ಇದೆರಡು ಇಲ್ಲಿ ಹೋಗ್ಬೇಕು, ಕರೆಕ್ಟಾ? ಇದೆರಡು ಇಲ್ಲಿ ಹೋಗ್ಬೇಕಂದ್ರೆ ಇದೆರಡು ಲೆಫ್ಟ್ ಸೈಡ್ ಇದೆ, ಲೆಫ್ಟ್ ಸೈಡ್ಗೆ ಹೋಗ್ಬೇಕು. ಓಕೆ, ಹಿಂಗೆ ತಿರುಗಿಸಿದ್ರೆ ಆಗ್ಬಿಡುತ್ತಲ್ಲ ಅಂತ ಹೇಳ್ಬೋದು ನೀವು, ಕರೆಕ್ಟಾಗಿ ಕುತ್ಕೊಂಡ್ಬಿಡುತ್ತೆ. ಬಟ್ ಏನು ಪ್ರಾಬ್ಲಮ್ ಆಗುತ್ತೆ ಇವಾಗ? ಓಕೆ, ನೆಕ್ಸ್ಟ್ ಇದೆಲ್ಲ ಬೇರೆ ಸಾಲ್ವ್ ಮಾಡೋಕೆ ಹೋದಾಗ ಹಾಳಾಗೋಗುತ್ತೆ. ಸೊ ಅದಕ್ಕೆ ಇವಾಗಲಿಂದಾನೆ ಮೆಥಡ್ನ ಫಾಲೋ ಮಾಡ್ಬಿಡೋಣ. ನೋಡಿ, ಎರಡು ಲೆಫ್ಟ್ ಸೈಡೇ ಇದೆ, ಲೆಫ್ಟ್ ಸೈಡೇ ಹೋಗ್ಬೇಕು, ಕರೆಕ್ಟಾ? ಲೆಫ್ಟ್ ಸೈಡ್ ಇದೆ, ಲೆಫ್ಟ್ ಸೈಡ್ ಹೋಗ್ಬೇಕು. ಅಕಸ್ಮಾತ್ ಇದೆರಡು ಇಲ್ಲಿದ್ದಿದ್ರೆ ಅದಕ್ಕೊಂದು ಚಿಕ್ಕದು ಹಿಂಗೆ ರೊಟೇಟು ಅಪ್ ಡೌನು, ಆಯ್ತಾ? ಅದು ಹೇಳ್ಕೊಡ್ತೀನಿ ಬಂದಾಗ. ಈಗ ಇದೆರಡು ಲೆಫ್ಟ್ ಸೈಡೇ ಇದೆ, ಲೆಫ್ಟ್ ಸೈಡೇ ಹೋಗ್ಬೇಕು. ಆಗ ಏನು ಮಾಡಬೇಕು, ಇದೆರಡನ್ನೂ ತಿರುಗಿಸಿ, ಇದನ್ನು ತಿರುಗಿಸಿ, ಇದೆರಡನ್ನೂ ಮತ್ತೆ ಡೌನ್ ಮಾಡಬೇಕು. ಅರ್ಥ ಆಯ್ತಾ? ಬಂದು ಕುತ್ಕೊಂತ ಪರ್ಫೆಕ್ಟ್. ಅಕಸ್ಮಾತ್ ನಿಮಗೆ ವೈಟ್ ಏನಾದರೂ ಇಲ್ಲಿ ಮುಂದೆ ಬಂದಿಲ್ಲ, ಮೇಲೆ ಬಂದ್ಬಿಡ್ತು, ಇದು ಹೇಗೆ ಸಾಲ್ವ್ ಮಾಡೋದು ಗೊತ್ತಾಗ್ತಿಲ್ಲ ಅಂದರೆ ಓಕೆ, ಈಸಿ, ಏನಿಲ್ಲ. ಇವಾಗ ಈ ಪೀಸ್ನ ಹಿಂಗೆ ರೊಟೇಟ್ ಮಾಡಬೇಕು ಅಂದರೆ ಕೈಯಲ್ಲ. ಓಕೆ, ಏನಿಲ್ಲ, ಇದೆಯಲ್ಲ, ಫಸ್ಟ್ ಇದನ್ನು ಅಪ್ ಮಾಡಿ, ರೊಟೇಟ್ ಮಾಡಿ 2 ಸಾರಿ, ಡೌನ್ ಮಾಡಿ. ಅರ್ಥ ಆಯ್ತಾ? ಅಪ್ 1 ಸರಿ, ಅಪ್ 2 ಸರಿ ರೊಟೇಟ್, ಡೌನ್. ಅದು ಯಾವಾಗ? ಮೇಲೆ ವೈಟ್ ಇದ್ದಾಗ. ಈಗ ರೆಡ್ ಮತ್ತೆ ಗ್ರೀನ್ ಆಯಿತು, ಇವಾಗ ರೆಡ್ ಮತ್ತೆ ಬ್ಲೂ ಸೇಮ್. ಇವಾಗ ಏನು ಮಾಡೋದು ಅದೇ ನೋಡಿ, ಇಲ್ಲೇ ಇದೆ.
ನನಗೆ ಇಲ್ಲೇ ಸಿಗ್ತಾ ಇದೆ. ನಿಮಗೆ ಇದು ಈ ಪೀಸು ಎಲ್ಲಿ ಬೇಕಾದರೂ ಇರ್ಬೋದು, ಇಲ್ಲಿ ಎಲ್ಲಿ ಬೇಕಾದ್ರೂ ಇರ್ಬೋದು. ಮೇಲೆ ತಗೊಂಬಂದು ಇದನ್ನ ಕೆಳಗಡೆ ತಗೊಂಡು ನೋಡಿ. ಇದು ಆಮೇಲೆ ಇನ್ನೊಂದು ಏನು ನೋಡ್ತಾ ಇರ್ಬೇಕು ನೀವು ಅವಾಗ ಅಂದರೆ ಇದೆರಡು ಕರೆಕ್ಟಾಗಿ ಮ್ಯಾಚ್ ಆಗಿದೆಯಾ, ಇದು ಹಾಳಾಗ್ತಿದ್ಯಾ ನೋಡಬೇಕು. ಇದು ಮತ್ತು ಇನ್ನು ವೈಟು ಹಂಗೆ ಇರಬೇಕು. ಓಕೆ, ಹೋಗ್ತಾ ಇರುತ್ತೆ, ವಾಪಸ್ ತರ್ತಾ ಇರ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಸೊ ಈಗ ನಮಗೆ ರೆಡ್ಡು ಮತ್ತು ಬ್ಲೂ ಕೆಳಗೆ ಬೇಕಿತ್ತು. ಕರೆಕ್ಟಾಗಿ ರೆಡ್ಡು ಮತ್ತು ಬ್ಲೂ ಕೆಳಗೆ ಬೇಕಿತ್ತು. ಸೊ ಇದನ್ನು ಕೆಳಗೆ ತಂದುಬಿಟ್ಟು ರೆಡ್ಡು ಬ್ಲೂ ವೈಟ್ ಇಲ್ಲಿದೆ. ಓಕೆ, ಇದು ನೋಡಿ, ಈ ಸಿಚುವೇಶನ್ ಬಂದೇ ಬಿಡ್ತು. ಇದು ಮ್ಯಾಚ್ ಆಗ್ತಿಲ್ಲ ನೋಡಿ. ಇನ್ನೊಂದೇನು, ವೈಟ್ ನಮ್ಮ ಈ ಕಡೆಯಲ್ಲಿ ಈ ಲೆಫ್ಟ್ ಸೈಡ್ಗಾರು ಇರಬೇಕು, ಇಲ್ಲ ರೈಟ್ ಸೈಡ್ಗಾರು ಇರಬೇಕು. ಮೇಲೆ ಮುಂದೆ ಇರಬಾರ್ದು, ಹಿಂದೆ ಮೇಲೆ ಇರಬಾರ್ದು. ಕರೆಕ್ಟಾ? ಸೊ ಈಗ ಇಲ್ಲಿದೆ, ಇಲ್ಲಿ ನೋಡಿ, ಇದು ಇನ್ನೊಂದು ಸಿಚುವೇಶನ್ ಅವಾಗ ಹೇಳಿದ್ನಲ್ಲ, ಇದು ಮತ್ತು ಇದು ಮ್ಯಾಚ್ ಆಗ್ತಾ ಇಲ್ಲ ಅಲ್ವಾ. ಸೊ ಈಗ ರೊಟೇಟ್ ಮಾಡಿದ್ರು ವೇಸ್ಟ್ ಆಗಿಬಿಡುತ್ತೆ. ರೊಟೇಟ್ ಮಾಡಿ ನೋಡೋಣ. ನೋಡಿ, ಈಗ ರೊಟೇಟ್ ಮಾಡಿದ್ರೆ ಇವೆರಡು ಮ್ಯಾಚ್ ಆಗಲ್ಲ ಅಲ್ವಾ. ಆ ಥರ ಸಿಚುವೇಶನ್ಸಲ್ಲಿ ಇದನ್ನು ಈ ಪೀಸ್ನ ಹಿಂದೆ ತೊಗೊಂಡೋಗೋದು. ಹಿಂದೆ ತೊಗೊಂಡೋದ್ರೆ ಆಗುತ್ತಾ? ಮಾಡೋಕ್ಕಾಗಲ್ಲ. ಯಾಕೆ? ವೈಟು ಹಿಂದೆಗಡೆ ಬಂದ್ಬಿಡ್ತು. ಈಗ ಆಗುತ್ತೆ, ವೈಟು ರೈಟ್ ಸೈಡಿಗೆ. ಸೊ ಈಗ ಇದನ್ನು 1, 2 ಮಾಡಿ ಇದೆರಡು ಮ್ಯಾಚ್ ಆಗಿರುತ್ತೆ. ಮ್ಯಾಚ್ ಆದಮೇಲೆ ತಂದುಬಿಡಿ, ಈ ಕಡೆ ತಂದುಬಿಟ್ಟು ನೋಡಿ. ಈಗ ಈ ಪೀಸು ಇಲ್ಲಿ ಹೋಗ್ಬೇಕು, ರೈಟ್ ಸೈಡ್ ಹೋಗ್ಬೇಕು. ಅವಾಗಲೇ ಏನಾಗಿತ್ತು, ಇದು ಲೆಫ್ಟ್ ಸೈಡೇ ಬೇಕಿತ್ತು ಅಲ್ವಾ. ಲೆಫ್ಟ್ ಸೈಡ್ ಇದ್ದಿದ್ದು ಲೆಫ್ಟ್ ಸೈಡೇ ಬೇಕಿತ್ತು. ಕರೆಕ್ಟ್. ಈಗ ನಮ್ಗೆ ಇನ್ನೊಂದು ಸಿಚುವೇಶನ್ನು ಬಂದ್ಬಿಡ್ತು. ಇರೋದೇ ಎರಡೇ ಸಿಚುವೇಶನ್ನು. ಲೆಫ್ಟ್ ಸೈಡ್ ಇದೆ, ರೈಟ್ ಸೈಡ್ ಹೋಗ್ಬೇಕು. ಅವಾಗ ಏನು ಮಾಡ್ತೀರಾ, ಇದನ್ನ ಅಪ್ಪು, ಇದನ್ನ ರೊಟೇಟು, ಇದನ್ನ ಡೌನ್, ಅಪ್, ರೊಟೇಟ್, ಡೌನ್, ಅಷ್ಟೇ ನೋಡಿ. ಪರ್ಫೆಕ್ಟಾಗಿ ಮ್ಯಾಚ್ ಆಗೋಯ್ತಾ? ಫುಲ್ ರೆಡ್ಡು ಬ್ಲೂ, ರೆಡ್ಡು ಗ್ರೀನು. ಓಕೆ, ಈಗ ವೈಟ್ ಒಂದು ಮಿಸ್ ಆಗಿದೆ, ಏನಿಲ್ಲ, ಅದನ್ನು ಅದ ಹತ್ರ ತಗೊಂಡೋಗ್ಬಿಡೋಣ. ಇಲ್ಲಿದೆ ಅಲ್ವಾ, ಹಿಂಗೆ ತಗೊಂಡೋಗ್ಬಿಡೋಣ. ಓಕೆ, ಸೊ ಇದೆರಡು ಮ್ಯಾಚ್ ಆಗ್ತಿದೆ. ಇದು ಬ್ಲೂ ಗ್ರೀನ್. ಅರ್ಥ ಆಯ್ತಾ? ಇದೇ ಮೆಥಡ್ನ ಆಪೋಸಿಟ್ ಕಲರ್ ಮಾಡೋಣ. ಈಗ ರೆಡ್ ಆಪೋಸಿಟ್ ಯಾವುದು? ಯಾವಾಗಲೂ ಆರೆಂಜ್ ಇರುತ್ತೆ. ಕರೆಕ್ಟಾ? ಈಗ ಫಸ್ಟ್ ಏನು, ಆರೆಂಜು ವೈಟ್ನ ಇಲ್ಲಿ ತರೋದು. ಆರೆಂಜು ವೈಟ್ ಇಲ್ಲೇ ಇದೆ. ಸೊ ಇದು ನಾನು ಹೀಗೆ ರೊಟೇಟ್ ಮಾಡಿದ್ರೆ ಸಿಕ್ಬಿಡ್ತು. ಓಕೆ, ಏನೋ ಸಿಗ್ತಾ ಇದೆ ನನಗೆ ನೋಡಿ. ನಾನು ನಿಮ್ಮ ಮುಂದೆನೇ ಫುಲ್ ವಿಡಿಯೋ ತೋರಿಸ್ತಾ ಇದ್ದೀನಿ. ನಾನೇನೋ ಚೇಂಜ್ ಮಾಡಿ ತೊಗೊಂಬರ್ತಲ್ಲ, ಇಲ್ಲೇ ಸಿಗ್ತಾ ಇದೆ ನನಗೆ. ನಿಮಗೆ ಸಿಕ್ಕಿಲ್ಲ ಅಂದರೂ ಏನಿಲ್ಲ. ನಿಮಗೆ 3x3 ನಾರ್ಮಲ್ ಮೆಥಡ್ ಸಾಲ್ವ್ ಮಾಡೋದು ಗೊತ್ತಿದ್ದಿದ್ರೆ ಇದನ್ನು ಇಲ್ಲಿ ತರೋದು ಇದೆಲ್ಲ ನೋಡಿ. ಹಿಂಗಿತ್ತು ನನಗೆ ಬರ್ಬೇಕಾರೆ. ಕರೆಕ್ಟಾ? ಅಕಸ್ಮಾತ್ ಹಿಂಗೆ ಇತ್ತು ಅಂದ್ಕೊಳ್ಳಿ, ಹಿಂಗೆ ತೊಗೊಂಬನ್ನಿ, ಹಿಂಗೆ ಮಾಡಿ ಅಷ್ಟೇ ರೊಟೇಟ್. ಕೆಲವೊಂದು ಸರಿ ನಿಮಗೆ ಅಕಸ್ಮಾತ್ ತೋರಿಸ್ತೀನಿ. ನಿಮಗೆ ಹೀಗಿರ್ಬೋದು, ಅಂದರೆ ಆರೆಂಜ್ ಇಲ್ಲಿದೆ, ಬಟ್ ಇದೆರಡು ಮ್ಯಾಚ್ ಆಗದೆ ಇರ್ಬೋದು. ಆ ಥರ ಇದ್ದಾಗ ನೋಡಿ, ಇದು ಹಾಳಾಗೋಗಿದೆ, ಇದನ್ನು ಚೇಂಜ್ ಮಾಡ್ಕೊಳ್ಳಿ. ಓಕೆ, ಈ ಥರ ಇದ್ದಾಗ ಇಲ್ಲಿತ್ತ ಉಲ್ಟಾ ಅಪ್ಪು, ರೊಟೇಟು, ಡೌನ್ ಮಾಡಿ. ಆವಾಗ ಇದು ಓರಿಯೆಂಟೇಷನ್ ಚೇಂಜ್ ಆಗುತ್ತೆ. ಈ ಥರ ಮ್ಯಾಚ್ ಮಾಡಿಕೊಂಡು ಹಿಂಗೆ ರೊಟೇಟ್, ಅಷ್ಟೇ. ಈಗ ಇದಾಯಿತು. ಇವಾಗ ಇದ್ರ ಪ್ರಕಾರ ಯಾವುದಿದೆ? ಆರೆಂಜು ಬ್ಲೂ ಯಾವುದಿದೆ ನೋಡಿ. ಆರೆಂಜು ಬ್ಲೂ ಇಲ್ಲೇ ಇದೆ. ಸೊ ಇದನ್ನು ಇಲ್ಲಿ ತೊಗೊಂಬಂದು, ಆಯಿತಾ? ಇದು ನೋಡಿ. ಆಮೇಲೆ ಇನ್ನೊಂದು ನೋಡಿ, ಮೇಯ್ನು ಆರೆಂಜು ಬ್ಲೂ ಇಲ್ಲಿ ತಾನೇ ಕೂರಿಸ್ಬೇಕು. ಅವಾಗಲೇ ಹೇಳಿದ್ದೀನಿ, ಇನ್ನೊಂದ್ಸರಿ ಹೇಳ್ತೀನಿ. ಆರೆಂಜು ಬ್ಲೂ ಇಲ್ಲಿ ತಾನೇ ಕೂರಿಸ್ಬೇಕು. ಸೊ ಆರೆಂಜ್ ಫ್ರಂಟ್ ಇಟ್ಕೊಂಡು ಮಾಡಬಾರ್ದು. ಓಕೆ, ಆರೆಂಜ್ ಜೊತೆಗೆ ಬ್ಲೂ ಬರಬೇಕಲ್ವಾ, ಬ್ಲೂನ ಫ್ರಂಟ್ ಇಟ್ಕೊಂಡು ಮಾಡಬೇಕು. ಓಕೆ, ಯಾವುದೊಂದು ಸಾಲ್ವ್ ಮಾಡೋಕೆ ಹೋಗ್ತೀವಿ ಅದನ್ನು ಫ್ರಂಟ್ ಇಟ್ಕೋಬಾರ್ದು, ಅದ್ರ ಪಕ್ಕದಲ್ಲಿರೋದೇ ಇಟ್ಕೋಬೇಕು. ಹಿಂಗೆ ಇಟ್ಕೊಂಡು ಆರೆಂಜು ಬ್ಲೂ ಇಲ್ಲೇ ಇದೆ. ಎಲ್ಲೇ ಇದ್ರೂ ಇಲ್ಲಿ ತಗೊಂಬಂದ್ಬಿಟ್ಟು ಇಲ್ಲಿ ಕೆಳಗಡೆ ಇಲ್ಲಿ ತಗೊಂಡೋದ್ಮೇಲೆ ಆರೆಂಜು ಬ್ಲೂ ವೈಟ್ ಆವಾಗಲೇ ನೋಡ್ದಂಗೆ ಆರೆಂಜು ಬ್ಲೂ ವೈಟ್ ಇಲ್ಲೇ ಇದೆ ನೋಡಿ, ಇಲ್ಲೇ ಇದೆ ಅಲ್ವಾ. ಅಪ್ ಮಾಡಿಬಿಟ್ರೆ ಬಂದ್ಬಿಡುತ್ತೆ, ಬಟ್ ಈ ಆರೆಂಜು ವೈಟು ಹೋಗ್ಬಿಡುತ್ತೆ. ಸೊ ರೊಟೇಟ್ ಮಾಡಿಬಿಟ್ಟು ಇದನ್ನು ಡೌನ್ ಮಾಡಿಬಿಟ್ಟು ಇಲ್ಲಿ ಬಂತಾ ನೋಡಿ. ನಾನು ಆವಾಗಲೇ ಏನು ಹೇಳಿದೆ, ಇದು ಮ್ಯಾಚ್ ಆಗ್ತಿಲ್ಲ. ಒಂದು ವೈಟನ್ನ ಮುಂದೆ ಇರಬಾರ್ದಲ್ವಾ. ಸೊ ಈ ಕಡೆ ತಗೊಂಡೋಗಿ ನೋಡಿ, ಇಲ್ಲಿದೆ. ಇದು ಮ್ಯಾಚ್ ಆಗ್ತಿಲ್ಲ, ಆರೆಂಜು ಮತ್ತು ಬ್ಲೂ ಮ್ಯಾಚ್ ಆಗ್ತಿಲ್ಲ. ಸೊ ಆಗ ಹಿಂದೆ ತಗೊಂಡೋಗಿ 1, 2 ಮ್ಯಾಚ್ ಆಗ್ತಿದ್ರೆ ಮುಂದೆನೇ ಆಗೋಗಿರೋದು. ಸೊ ಈಗ ಇದನ್ನು ಇಲ್ಲಿ ತೊಗೊಂಬರೋಣ ನೋಡಿ. ಇದೆರಡೂ ಪೀಸು ರೈಟ್ ಸೈಡ್ಗೆ ಹೋಗ್ಬೇಕು. ಸಾರಿ, ಇವಾಗ ರೈಟ್ ಸೈಡ್ ಇದೆ, ಲೆಫ್ಟ್ ಸೈಡ್ಗೆ ಹೋಗ್ಬೇಕು. ಲೆಫ್ಟ್ ಸೈಡೇ ಇದ್ದರೆ ಎರಡೂ ಮೇಲೆತ್ತಿ, ಓಕೆ, ರೊಟೇಟ್ ಮಾಡಿ ಡೌನ್ ಮಾಡ್ತಿದ್ವಿ. ಓಕೆ, ಅದು ಬಂದಾಗ ಫಸ್ಟ್ ರೆಡ್ ಮತ್ತು ಗ್ರೀನ್ ಆಯ್ತಲ್ಲ, ಅದರಲ್ಲಿ ಹೇಳ್ಕೊಟ್ಟಿದ್ದೀನಲ್ಲ, ಅದೇ ಮೆಥಡು. ಈಗ ಅಕಸ್ಮಾತ್ ಇದು ರೈಟ್ ಸೈಡ್ ಇದೆ, ಲೆಫ್ಟ್ ಸೈಡ್ ಬರಬೇಕು. ಆಗ ಏನು ಮಾಡಬೇಕು, ಇದನ್ನ ರೊಟೇಟ್ ಡೌನ್,
ಅಷ್ಟೇ. ಇದೆರಡು ಆಯ್ತಾ. ಈಗ ಈ ವೈಟ್ನ ವಾಪಸ್ ತಂದ್ಬಿಡೋಣ. ಇದಾಯ್ತಾ. ಈಗ ಇನ್ನೊಂದು ಇಲ್ಲಿ ನೋಡಿ, ಇಲ್ಲಿ ಸಾಲ್ವ್ ಮಾಡಬೇಕಲ್ವಾ, ಇದೆ. ಸೊ ನಾವು ಹೇಳ್ಕೊಡ್ಬೇಕಾದ್ರೆ ನಿಮಗೆ ಲೇಟ್ ಆಗುತ್ತೆ, ಬಟ್ ನೀವು ಮಾಡ್ಬೇಕಾದ್ರೆ ಟಕ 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 ಅಂತ ಮಾಡಿಬಿಟ್ರೆ ಓಕೆ ಫಾಸ್ಟಾಗಿ ಆಗ್ಬಿಡುತ್ತೆ. ನಾವು ಈ ಏನೇ ಮೆಥಡ್ ಕಲ್ತ್ರೂ ಅದನ್ನು ಪ್ರಾಕ್ಟೀಸ್ ಮಾಡಿಲ್ಲ ಅಂದರೆ ಫಾಸ್ಟ್ ಸೀರಿಯಸ್ಲಿ ಆಗಲ್ಲ. ಅರ್ಥ ಆಯ್ತಾ. ಈಗ ಇಲ್ಲಿ ಆರೆಂಜು ಮತ್ತು ಗ್ರೀನ್ ಬೇಕು. ಆರೆಂಜು ಗ್ರೀನ್ ಇಲ್ಲಿ ಮಾಡಬೇಕು ಅಂದರೆ ಫಸ್ಟು ಇಲ್ಲಿ ಟಾಪ್ ಲೇಯರ್ ಆರೆಂಜು ಗ್ರೀನ್ ಇರಬೇಕು. ಇದು ಇಲ್ಲ, ಇದು ಇಲ್ಲ. ಓಕೆ, ಇಲ್ಲಿ ಯಾವುದೋ ಒಂದು ಗ್ರೀನ್ ಇದೆ, ಇದು ಅಲ್ಲ. ಓಕೆ, ಇಲ್ಲೆಲ್ಲಾದರೂ ಇರುತ್ತಾ ನೋಡೋಣ. ಇಲ್ಲಿದೆ ನೋಡಿ, ಇಲ್ಲಿದೆ. ಓಕೆ, ಇದು ನಮಗೆ ಟಾಪ್ ಲೇಯರ್ ಬೇಕು. ಏನೋ ಮಾಡೋಕ್ಕೆ ಹೋಗಿದ್ರೆ ಇದಿಷ್ಟು ಹಾಳಾಗೋಗ್ಬಿಡುತ್ತೆ. ಕರೆಕ್ಟಾ. ಅವಾಗ ಏನು ಮಾಡಿ, ಇದು ನಾವು ಮೇಲ್ ತಾನೇ ಬೇಕು, ಮೇಲ್ ತೊಗೊಂಡೋಗ್ಬಿಡೋಣ ಅಷ್ಟೇ. ಆಮೇಲೆ ಮಿಕ್ಕಿದ್ದು ಮಾಡ್ಕೊಳ್ಳೋಣ. ಈಗ ತಗೊಂಡ್ರಾ, ಈಗ ಇದನ್ನು ವಾಪಸ್ ತಂದ್ಬಿಡೋಣ ಅಷ್ಟೇ. ನಮ್ಗೆ ಎಲ್ಲಿ ಇಟ್ಕೋಬೇಕು, ಆರೆಂಜು ಗ್ರೀನ್ ಅಂತ ಇದ್ದರೆ ಆರೆಂಜು ಗ್ರೀನ್ ಸಾಲ್ವ್ ಮಾಡಬೇಕು. ಸೊ ಆರೆಂಜ್ ಫುಲ್ ಸಾಲ್ವ್ ಮಾಡ್ತಿದ್ವಲ್ಲ, ಸೊ ಗ್ರೀನ್ ಹತ್ರ ನಾವು ಇಟ್ಕೋಬೇಕು. ಟಾಪ್ ಲೇಯರಲ್ಲಿ ಆರೆಂಜು ಮತ್ತು ಗ್ರೀನ್ ಬಂದಿದೆಯಾ, ಇಲ್ಲಿ ಬಂದಿದೆ ಅಲ್ವಾ, ತೊಗೊಂಬಂದ್ವಿ ನಾವು. ತೊಗೊಂಬಂದ್ಬಿಟ್ಟು ಇದು ಇಲ್ಲಿ ಹೋಗ್ಬೇಕಲ್ವಾ, ಸೆಂಟರ್ ಮಾತ್ರ ತಿರುಗಿಸಿದ್ರೆ ಇದು ಇಲ್ಲಿ ಹೋಯ್ತು. ಈಗೇನು ಆರೆಂಜು ಗ್ರೀನು ವೈಟು ಹುಡುಕ್ಬೇಕು. ಆರೆಂಜು ಗ್ರೀನು ವೈಟ್ ಇದೆ, ಅದನ್ನು ಇಲ್ಲಿ ತಗೊಂಡೋಗ್ಬಿಟ್ಟು ನೋಡಿ, ಮೇಲುಗಡೆದು ಇದು ಮ್ಯಾಚ್ ಆಗ್ತಿಲ್ಲ. ಸೊ ಇದನ್ನು ಇಲ್ಲಿ ತಗೊಂಡೋದ್ರು ಇದು ಮ್ಯಾಚ್ ಆಗ್ತಿಲ್ಲ. ಓಕೆ, ಈಗ ಸೊ ಹಿಂದೆ ತಗೊಂಡೋಗ್ಬೇಕು. ಇಲ್ಲಿ ತಗೊಂಡೋಗಿಲ್ಲ ಹೀಗೆ, ಯಾಕಂದರೆ ಈ ವೈಟ್ ಹಿಂದೆಗಡೆ ಇರಬಾರ್ದು. ಇಲ್ಲಿಗೆ ತೊಗೊಂಬಂದ್ವಿ, ಇದು ಮ್ಯಾಚ್ ಆಗ್ತಿಲ್ಲ. ಸೊ ಇಲ್ಲಿಗೆ ತೊಗೊಂಬಂದ್ವಿ. ವೈಟ್ ರೈಟ್ ಸೈಡ್ ಇದೆ, ಪರವಾಗಿಲ್ಲ. ಈಗ 1 2 ಮ್ಯಾಚ್ ಆಗಿರುತ್ತೆ. ಅದನ್ನು ಇಲ್ಲಿ ತಾನೇ ಕೂರಿಸ್ಬೇಕು. ಸೊ ಇಲ್ಲಿ ತೊಗೊಂಬಂದ್ಮೇಲೆ ನೋಡಿ, ಈ ಪೀಸ್ ಇಲ್ಲಿ ಹೋಗ್ಬೇಕು. ಕರೆಕ್ಟಾ. ಸೊ ಒಂದು ನಿಮಿಷ, ಈ ಪೀಸ್ ಇಲ್ಲಿ ಹೋಗ್ಬೇಕು. ಕರೆಕ್ಟಾ. ಸೊ ಈ ಕಡೆನೇ ಇಟ್ಕೋಬೇಕು ಯಾವಾಗಲೂ. ಹಿಂಗೆ ಇಟ್ಕೊಂಡು ಮಾಡಿದ್ರೆ ತಪ್ಪಾಗ್ಬಿಡುತ್ತೆ. ಈ ಪೀಸ್ ಇಲ್ಲಿ ತಾನೇ ಹೋಗಬೇಕು. ಸೊ ರೊಟೇಟ್ ಡೌನ್ ನೋಡಿ, ಇದು ಸಾಲ್ವ್ ಆಯಿತಾ. ಇಲ್ಲೇನೋ ಇದಾಗಿದೆ, ಅದನ್ನು ಏನಿಲ್ಲ ಹಿಂಗೆ ತಿರುಗಿಸ್ಬಿಡಿ ಅಷ್ಟೇ. ನಾನು ಆವಾಗಲೇ ಏನು ಹೇಳಿದೆ, 2 ಕಲರ್ ಫುಲ್ ಕಂಪ್ಲೀಟ್ ಸಾಲ್ವ್ ಮಾಡಬೇಕು. ಇದು ಈ ಥರ ಶೇಪ್, ಹೀಗೆ 2 ಫುಲ್ ಪರ್ಫೆಕ್ಟ್ ಆಗಿರುತ್ತೆ. ಮಿಕ್ಕಿದ್ದು ಏನು ತಲೆ ಕೆಡಿಸ್ಕೊಳ್ಕೋಬೇಡಿ. 2 ಕಲರ್ ಯಾವ್ದಾರು ಸರಿ, ನಾನು ರೆಡ್ಡು ಆರೆಂಜ್ ಮಾಡಿದ್ದೀನಿ, ನೀವು ಬ್ಲೂ ಗ್ರೀನ್ ಆದರೂ ಮಾಡಿ, ಪರವಾಗಿಲ್ಲ. ಸೊ ಇದಾದಮೇಲೆ ಈ ಥರ ಬಂದಿರುತ್ತೆ. ಇದೇ ಫಸ್ಟ್ ಸ್ಟೆಪ್ ಕಂಪ್ಲೀಷನ್. ಇದನ್ನು ನಾನು ಬೇರೆಯವ್ರ ವಿಡಿಯೋಸ್ ನೀವು ನೋಡ್ಬಿಟ್ಟು ಅದರಲ್ಲಿ ಏನೋ ಸ್ವಲ್ಪ ಒಂದು 8 ಮಿನಿಟ್ಸ್ ವಿಡಿಯೋನೇ ಇರುತ್ತೆ ಅಂದ್ಕೊಳ್ಳಿ. ಅವರು ಒಂದು ಸ್ಟೆಪ್ಪಲ್ಲಿ ಹೇಳ್ಕೊಟ್ಬಿಟ್ಟು ಹೋಗ್ಬಿಡ್ತಾರೆ. ನಿಮ್ಗೆ ಅರ್ಥ ಆಗಿಲ್ಲ ಅಂದ್ರೆ ಏನು ಮಾಡ್ತೀರಾ, ತಲೆ ಕೆಡ್ಕೊಂಡು ಆ ವಿಡಿಯೋ ನೋಡೋದೇ ಬಿಟ್ಬಿಡ್ತೀರಾ. ಅದಕ್ಕೆ ಆಯ್ತಾ. ಸೊ ಅದಕ್ಕೆ ಆಮೇಲೆ ಅವ್ರದ್ದು ವಿಡಿಯೋಸ್ ಎಲ್ಲ ನೋಡ್ತಾ ಇರ್ತೀನಿ. ನಾನು ಹೇಗೆ ವಿಡಿಯೋಸ್ ಮಾಡ್ತೀನಿ ಅಂದರೆ, ಫಸ್ಟು ಸೀಕ್ರೆಟ್ ಇದು ಆ್ಯಕ್ಚುಲಿ ಓಪನ್ ಸೀಕ್ರೆಟ್. ಈಗ ಏನು ಮಾಡೋಕ್ಕಾಗಲ್ಲ. ಬೇರೆಯವ್ರ ವಿಡಿಯೋಸ್ ನೋಡ್ತೀನಿ, ಅದರಲ್ಲಿ ಅವ್ರು ಏನು ತಪ್ಪು ಮಾಡಿದಾರೋ ಅದನ್ನು ನಾನು ಮಾಡೋಕ್ಕೋಗಲ್ಲ. ಆ ಕೆಲವ್ರು ವಿಡಿಯೋಸ್ ನೋಡಿದ್ದೀನಲ್ಲ ಇದನ್ನು ಕಲಿಯೋಕ್ಕೆ ಮುಂಚೆ, ಅವರೆಲ್ಲ ಏನು ಮಾಡ್ತಾರೆ, ಒಂದ್ಸರಿ ಹೇಳ್ಕೊಟ್ಬಿಡ್ತಾರೆ ವಿಡಿಯೋಸ್ ಕಡಿಮೆ ಏನೋ ಲೆಂತ್ ಕಡಿಮೆ ಇರಲಿ ಅಂತ ಮಾಡೋದಕ್ಕೆ. ಓಕೆ, ಮಾಡೋದಕ್ಕೆ ಏನು ಮಾಡ್ತಾರೆ, ಇದು ಟಕ್ಕತ್ತೆ ಹೇಳ್ಕೊಟ್ಬಿಡ್ತಾರೆ, ನಿಮ್ಗೆ ಅರ್ಥ ಆಗಲ್ಲ ಅದು. ಅದಕ್ಕೆ ನಾನು ಏನು ಮಾಡ್ತೀನಿ, ರಿಪೀಟೆಡ್ ಆಗಿ ಸ್ಲೋ ಆಗಿ ಕ್ಲೀನಾಗಿ ಹೇಳ್ಕೊಟ್ಟಿದ್ದೀನಿ. ಓಕೆ, ನೆಕ್ಸ್ಟ್ ವಿಡಿಯೋಗೆ ಲಿಂಕು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ. ಓಕೆ, ಪಾರ್ಟ್ 2, ಪಾರ್ಟ್ 3, ಪಾರ್ಟ್ 4 ಎಲ್ಲ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ. ಇದನ್ನ ರಾಕ್ಸ್ ಮೆಥಡ್ ಅಂತಾರೆ, ROUX ಮೆಥಡ್. ಓಕೆ, ಸೊ ಇದು ಇಷ್ಟ ಆಯ್ತಾ. ಇದು ನಮ್ಮ ಫಸ್ಟ್ ಸ್ಟೆಪ್ ಕಂಪ್ಲೀಟ್ ಆಗಿದೆ. ಸೊ ನಿಮ್ಮನ್ನ ಸೆಕೆಂಡ್ ಸ್ಟೆಪ್ಪಲ್ಲಿ ಮೀಟ್ ಆಗೋಣ. ಬಾಯ್.